ಬೆಳಗಾವಿ ಜಿಲ್ಲೆಯಾದ್ಯಂತ ಈ ಬಾರಿ ತಾಪಮಾನ 36 ರಿಂದ 38 ಡಿಗ್ರಿ ಸೆಲ್ಸಿಯಸ್ಗೆ ಹೆಚ್ಚಾಗಿದ್ದು ಜನರು ತಂಪು ನೀರಿಗಾಗಿ ಮಣ್ಣಿನ ಮಡಕೆಗಳ ಮೊರೆ ಹೋಗುತ್ತಿದ್ದಾರೆ. ಜನರ ದಾಹ ನೀಗಿಸುವ ಸಾಂಪ್ರದಾಯಿಕ ಮಣ್ಣಿನ ಮಡಕೆಗಳಿಗೆ ಭಾರೀ ಬೇಡಿಕೆ ಉಂಟಾಗಿದ್ದು ವ್ಯಾಪಾರ ಲಾಭದಾಯಕವಾಗಿ ನಡೆಯುತ್ತಿದೆ. ಸ್ಥಳೀಯವಾಗಿ ತಯಾರಿಸಲಾಗುತ್ತಿರುವ ಮಡಕೆಗಳು 150 ರಿಂದ 200 ರೂಪಾಯಿ ಬೆಲೆಗೆ ಮಾರಾಟವಾಗುತ್ತಿದ್ದು ಇನ್ನು ನಗರ ಪ್ರದೇಶಗಳಲ್ಲಿ ವಿವಿಧ ಬಗೆಯ ವಿನ್ಯಾಸದ ಮಡಕೆಗಳು ದುಬಾರಿ ಬೆಲೆಗೆ ಮಾರಾಟವಾಗುತ್ತಿವೆ. ಈ ಕುರಿತು ಡಿಡಿ ನ್ಯೂಸ್ ನೊಂದಿಗೆ ಮಡಿಕೆ ತಯಾರಕ ಕಲ್ಲಪ್ಪ ಚನ್ನಪ್ಪ ಕುಂಬಾರ, ಮಡಿಕೆ ತಯಾರಿಕೆಯಲ್ಲಿ ಮಣ್ಣಿನ ಆಯ್ಕೆ ಬಹಳ ಮುಖ್ಯ. ಉತ್ತಮ ಮಣ್ಣಿನಿಂದ ಮಾತ್ರ ಗುಣಮಟ್ಟದ ಮಡಿಕೆ ತಯಾರಿಸಬಹುದು. ಬೇಸಿಗೆಯಲ್ಲಿ ಮಡಿಕೆ ವ್ಯಾಪಾರದಲ್ಲಿ ಉತ್ತಮ ಲಾಭ ಗಳಿಸುತ್ತಿರುವುದಾಗಿ ತಿಳಿಸಿದರು. ಇದ ಬ್ಯಾಸಗಿ ಟೈಮ್ದಾಗ ನೀರಿನ ಅವಶ್ಯ ಬಾಳ್ರಿ. ಇದ ಶರೀರಕ್ಕೆ ಉತ್ತಮ ಕೆಲಸ ಕೊಡ್ತದ್ರಿ. ಮಣ್ಣಿನ ಗಡಿಯಾಗಿ ನೀರು ರೀ, ಅದ್ರ ಸಲುವಾಗಿ ಇದಕ್ಕೆ ಬೇಡಿಕೆ ಬಾಳ ಐತ್ರಿ. ಲಾಭ ಐತ್ರಿ ಸರ್, ಮಾಡ್ಕೊಂಡ್ರೆ ಲಾಭ ಐತ್ರಿ. ಗ್ರಾಮೀಣ ಕುಡಿಯುವ ನೀರು ನೈರ್ಮಲ್ಯ ವಿಭಾಗದ ಕಾರ್ಯಕಾರಿ ಅಭಿಯಂತರ ಆನಂದ ಬನಗಾರ ಹಳ್ಳಿಗಳಿಗೆ ಭೇಟಿ ನೀಡಿ ಕುಡಿಯುವ ನೀರಿನ ಗುಣಮಟ್ಟದ ಪರೀಕ್ಷೆ ನಡೆಸುವಾಗ ಮಡಿಕೆಗಳಲ್ಲಿ ನೀರನ್ನು ಸಂಗ್ರಹಿಸಿಟ್ಟಿರುವುದು ಕಂಡುಬಂತು. ಹೆಚ್ಚಾಗಿರುವುದರಿಂದ ಪ್ರತಿಯೊಬ್ಬರು ಮಡಿಕೆ ನೀರನ್ನೇ ಕುಡಿಯಲು ಬಯಸುತ್ತಿದ್ದಾರೆ ಎಂದರು. ಬಹಳ ಕಾಸ್ಟ್ಲಿ ಆಗುತ್ತೆ. ಸೊ ಮಣ್ಣಿನ ಕುಡಿಕೆಯಿಂದ ನೀರು ಕುಡಿತಾ ಇದ್ದಾರೆ ಬಡ ಜನರಿಗೆ, ಇದು ಬಹಳ ಹೆಲ್ಪ್ ಆಗುತ್ತೆ. ಸೊ ಎಲ್ಲರೂ ಈಗ ನೋಡ್ತಾ ಇದ್ದೀವಿ ನಾವು, ಹೆಚ್ಚಾನೆಚ್ಚು ಮಣ್ಣಿನ ಕುಡಿಕೆಗಳನ್ನ ಬಡ ಜನರು ಯೂಸ್ ಮಾಡ್ತಾ ಇದ್ದಾರೆ.